ನನ್ನ ನಾಟಿನ ಕುಣಿತ ಅದಕ್ ಮಾರ್ಸಲ್ಲ ಅಣ್ಣ. ಹಾಗಂದ ತಕ್ಷಣ ಅಲ್ಲೇ ಕೆನ್ನೆಗೆರೆ ಬಿಗ್ದು ದೌಡ ಹೆಲ್ ಉದರ್ಸನ ಅಂತಿದ್ದೆ. ಹೋಗ್ಲಿ ಪಾಪ ಬಡಪಾಯಿ ಬದುಕೊಳ್ಳಿ ಅಂತ ಬಿಟ್ಟೆ. ಅಲ್ಲ ಬಸಂತಿ, ಹೋಗಿ ಹೋಗಿ, ಅವನ್ ಯಾವ ಮಹಾ ಗನಂಧಾರಿ ವಿದ್ವಾಂಸ ಅಂತ ಅವ್ನು ಸಂಗೀತ ಕಾಸಪಟ್ಟೆ. ಬಸಂತಿ ಬಸಂತಿ, ಅಕ್ಕಮ್ಮ ಇನ್ನೊಂದ್ ಸಲ ಇವರಪ್ಪನಂತ ಶಹನಾ ನುಡ್ಸೋನ್ ಕರೆಸಿ ಇವಳು ಡ್ಯಾನ್ಸ್ ಬಾರಿಸ್ತೀನಿ ಅಂತ ಬಸಂತಿಗೆ ಹೇಳು. ಬಸಂತಿ ಇಷ್ಟಕ್ಕೆಲ್ಲ ಈಗ ಮಂಕ ಕೂತ್ಕೋತಾರ ನೋಡಮ್ಮ, ಆ ಅಪ್ಪಣ್ಣ ನನಗೇನು ಹೊಸಬ ಅಲ್ಲ. ಆ ಕೊರವರ್ ಕೇರಿಗೆ ಅವನೊಂದು ಮಾಣಿಕ್ಯ ಇದಾಗಿ ವಿನಯ ಬಿಟ್ಟು ಯಾವತ್ತೂ ಮಾತಾಡಲ್ಲ. ಇವತ್ತು ಮಾತ್ರ ನನ್ನ ನಾಟ್ಯದ ಬಗ್ಗೆ ಕುಣಿತ ಗಿಣತ ಅಂತ ಕೇವಲವಾಗಿ ಮಾತಾಡಬಹುದಾ? ನಿನ್ನ ಬಗ್ಗೆ ಆಗ್ಲಿ, ನೀನ್ ಅಚ್ಚುಕಟ್ಟಾಗಿ ಅಭ್ಯಾಸ ಮಾಡಿರೋ ಈ ನಾಟ್ಯ ಕಲೆಯ ಬಗ್ಗೆ ಆಗ್ಲಿ, ಅವನಿಗೆ ಏನು ಮಾಗೊತ್ತು? ಗೊತ್ತಿಲ್ದೆ ಹಾಗೆಲ್ಲ ಮಾತಾಡೋದು ತಪ್ಪು. ಅವನ್ ಮೊದ್ಲಿಂದಲೂ ಅಷ್ಟೇ ದೇವ್ರ ಸೇವೆ ಮಂಗಳ ಕಾರ್ಯಗಳ ವಿನಃ ಬೇರೆ ಎಲ್ಲೋ ಬಾರಿಸಲ್ಲ ಅಂತಾನೆ. ಹೇಗಾದ್ರೂ ಒಂದು ಸಲ ನನ್ನ ನಾಟ್ಯಕ್ಕೆ ಅವರ ಶಹನಾಯಿ ಬಾರಿಸ್ಬೇಕು, ಆಗ ನಾನು ಯಾರು ಅನ್ನೋದನ್ನ ತೋರಿಸ್ಬೇಕು. ಅಷ್ಟು ಸುಲಭವಾಗಿ ಅವನ್ ನಮಗ್ ಸಿಗಬೇಕಲ್ಲ. ಹಾ ನೋಡಮ್ಮ, ನಿನ್ನ ಆಸೆ ನೆರವೇರಬೇಕಾದ್ರೆ ಅಪ್ಪ ಸ್ವರದ ಏನೇನು ಹಿಡಿಬೇಕು. ಯಾಕೆ ಅಲ್ಲೇ ಇರೋದು ವಿಷಯ ಹೇಳ್ತೀನಿರು. ಬಂದು ಬರೀ ಅಪಶ್ರುತಿ ಉತ್ತಾದನೆ ಸ್ವಾಮಿ, ಕೇಳಕ್ಕಾಗೋದಿಲ್ಲ. ಯಾರಿಗೋ ನೀನ್ ಬೋಗಳಿದ್ವು ಅಪಶ್ರುತಿ ಅಂತ? ಲೇ, ನಾನ್ ಬಾರಿಸುವುದೆಲ್ಲ ಅಪರೂಪದ ಶ್ರುತಿ ಕಾಣು. ನನ್ ಕಿಮ್ಮತ್ ನಿನ್ಗೇನು ಗೊತ್ತಿದೆ? ನಿನ್ಗಿಷ್ಟವಾದ್ರೆ ಕೇಳು, ಕಟ್ಟವಾದ್ರೆ ಎದ್ದು ಹೋಗ್ತಿರು. ನೋಡು, ತುಂಬಿಸ ಬೇಲಿ ಎದ್ದು ಹೋಗು ಅಂತ ನೀನ್ ಹೇಳಬಾರ್ದು. ಅದು ಅಧಿಕ ಪ್ರಸಂಗತನ. ಯಾರದು ಸ್ವಾಮಿ ಅಧಿಕ ಪ್ರಸಂಗತನ? ನಾನಿನ್ನು ಉಸಿರು ತುಂಬೋದಿಕ್ಕಿಲ್ಲ. ಆಗ್ಲೇ ಈ ಮುಂಡೆ ತಪ್ಪಾಯ್ತು ತಪ್ಪಾಯ್ತೇವ್ರೆ, ಕಾಗಿಗಳಾಗಿ ಅಪಶ್ರುತಿ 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 ಅಂತ ಪಡ್ಕೋತಾ ಇವೆ. ಏನೋ ಇವ್ರ ಅಪಶ್ರುತಿ ಹೋದಾಗೆ ಹಬ್ಬಕ್ಕೆ ಪಂಚ. ನೀನ್ ಸುಮ್ಮನೆಯ್ಯ, ನಾನ್ ಮಾತನಾಡ್ತೀನಿ. ಅಲ್ಲಪ್ಪ ಅಯ್ಯಣ್ಣ, ಈ ಗಂಗನಹಳ್ಳಿ ಜನಗಳಿಗೆ ಸಂಗೀತ ಹೊಸ್ತೋ ಸನಾದಿ ಹೊಸ್ತೋ? ಪ್ರತಿದಿನ ಬೆಳಕರಿಸಿದ್ದ ಹಾಗೆ ಈ ದೇವಸ್ಥಾನದಲ್ಲಿ ನಮ್ಮ ಅಪ್ಪಣ್ಣ ಸನಾದಿ ಬಾರಿಸ್ತಿದ್ದ ಅಂದ್ರೆ ಅದ್ರ ನಾದ ಈ ದೇವಸ್ಥಾನ ಮಾತ್ರ ಅಲ್ಲ, ನಮ್ ಊರನ್ನೇ ತುಂಬಿಡುತ್ತೆ. ಏನ ನಾನ್ ಬಾರಿಸಿದ್ರೆ ಊರೇ ಖಾಲಿ ಆಗುತ್ತಾ? ಸರಿ, ನಿಮ್ಗೆ ಹಿಂದ್ ಗೊತ್ತಿಲ್ಲ ಮುಂದ್ ಗೊತ್ತಿಲ್ಲ, ಮಾತಾಡ್ಬಿಡ್ತೀರಾ? ಇಬ್ಬರದೊಂದ್ ದೊಡ್ಡ ಗುಂಪೆ ಇದೆ ಸ್ವಾಮಿ, ಇದಾನಲ್ಲ ಅವನು, ಅವನು ಇವ್ರನ್ನೆಲ್ಲ ನನ್ ಮೇಲೆ ಎತ್ ಕಟ್ಟಿ ಚೂ ಬಿಟ್ಟಿದ್ದಾನೆ. ಯಾರಪ್ಪ ಅವನು? ಇನ್ಯಾರು ಸ್ವಾಮಿ, ಅವನೇ ನಿಮ್ ಸುಸ್ವರದ ಅಪ್ಪಣ್ಣ. ಯಾಕೋಲೆ ಶಿವರಾತ್ರಿ ಇವತ್ತು ಪ್ರಸಾದ ಏನಾದರೂ ಕೊಡ್ಲಾ? ಚಿಕ್ಕಪ್ಪ ಸ್ವಲ್ಪ ಸುಮ್ಮನೆ ಇರು. ಏನಪ್ಪ ಏನಂದೆ ನೀನು? ಅಪ್ಪಣ್ಣ ಕೇಳಿದ್ರ ಸ್ವಾಮಿ ಅವನು ಹೇಳಿದ ಮಾತನ್ನ ನಾನು ಗುಂಪು ಕಟ್ಟಿ ಇವನ ಮೇಲೆ ಚೂ ಬಿಡ್ತಾ ಇದ್ದೀನಂತೆ. ಹೇಳ್ತೀನಿ ಹೇಳ್ತೀನಿ ಭೂಪ, ತೊಟ್ಲನೂ ತೂಗ್ತೀಯ, ಮಗುನೂ ಜಿಗಿಡ್ತೀಯ, ಯಾಕೆ ನನ್ ಮೇಲೆ ನಿನ್ಗೆ ಇಷ್ಟೊಂದು ಹೊಟ್ಟೆ ಉರಿ? ನಾನು ಈ ಊರ್ನಲ್ಲಿ ತಲೆ ಎತ್ಕೊಂಡಿರೋದು ನಿನಗೆ ಸೈರಣೆ ಇಲ್ವೋ? ಘನ ವಿದ್ವಾಂಸ ನೋಡು ನೀನು, ನಿನ್ನ ನೋಡಿದ್ರೆ ಹೇಗಪ್ಪ ಬರ್ತೇ ಸೈರಣೆ ನಮ್ಮ ಅಪ್ಪಣ್ಣನಿಗೆ? ಚಿಕ್ಕಪ್ಪ ಕುಣಿಲಾರದ ಹೆಣ್ಣು ನೆಲ ಡೊಂಕು ಅಂದ್ಲಂತೆ. ಅಲ್ಲಪ್ಪ ನಿನಗೆ ನೆಟ್ಟಿ ಮೂರ್ ಸ್ವರ ಬಾರಿಸಕ್ ಬರೋದಿಲ್ಲ, ನನ್ನನ್ನೇ ಕೇಳ್ತೀಯ ಇಲ್ಲಿ? ಓ ನೀನು ಮಹಾಭಾರತ ಬಿಡ್ತೀಯೇನೋ? ನೀನ್ ಬಾರಿಸ್ಬಿಟ್ರೆ ಇಲ್ರೋ ಶಿಲಾ ಬಾಲಕಿಯರಿಗೆಲ್ಲ ಜೀವ ಬಂದು ಕಲಾ ಬಾಲಕಿಯರಾಗಿ ಎಗಿರ್ಲಾಡ್ಬಿಡ್ತಾರ ಅಲ್ವೇ? ಇಲ್ಲ
ಅಪಸ್ವರ ಹೀಗೆ ಸ್ವಲ್ಪ ಮುಂದುವರಿಬೇಕಾಗಿತ್ತು. ಇದ್ದು ಬಂದವರೆಲ್ಲ ಎದ್ ಬಂದ್ ಜನಕ್ಕೆ ಒದಿತಾ ಇದ್ರು. ನೋಡ್ದೇನಮ್ಮ, ಕೇಳ್ದೇನಮ್ಮ, ನಾಟ್ಯರಾಣಿ ಬಸಂತೀ ದೇವಿ, ನಾನು ಕಲಾವಿದ, ನೀನು ಕಲಾವಿದೆ, ನಾನು ಬೇರೆ ಅಲ್ಲ, ನೀನು ಬೇರೆ ಅಲ್ಲ. ನನ್ಗೆ ಅವಮಾನ ಮಾಡ್ತಾ ಇದ್ರೆ ನೋಡ್ತಾ ನಿಂತಿದ್ಯಲ್ಲಮ್ಮ. ನಿಮಗಾದ ಅವಮಾನ ಬೇರೆ ಅಲ್ಲ, ನನಗಾದ ಅವಮಾನ ಬೇರೆ ಅಲ್ಲ. ಇನ್ನೊಬ್ರನ್ನ ಆ ರೀತಿ ಹೀಯಾಳಿಸೋದಕ್ಕಿಂತ ನೀವು ಬಂದು ಹೇಗೆ ಬಾರಿಸಬೇಕು ಅನ್ನೋದನ್ನು ತೋರಿಸಿ ನಿಮ್ಮ ವಿದ್ವತ್ ಪ್ರದರ್ಶನ ಮಾಡಿ. ನನ್ನ ವಿದ್ವತ್ ಇರೋದು ಕುಣಿಯವ್ರ ಮುಂದೆ ಪ್ರದರ್ಶನ ಮಾಡೋದಕ್ಕಲ್ಲ. ನನ್ನ ಸೇವೆ ಯಾವಾಗಲೂ ಮಂಗಳ ಕಾರ್ಯಗಳಿಗೆ, ದೇವರಿಗೆ ಮಾತ್ರ ಮೀಸಲಿದು. ಕುಣಿತ ಅಂತ ನಾಟ್ಯ ಕಲೆನ ಅಷ್ಟು ಹಗುರವಾಗಿ ತಿಳ್ಕೋಬೇಡಿ. ಇನ್ನೊಬ್ಬರನ್ನ ಅಪಸ್ವರ ಅಂತ ಹೇಳು, ನಿಮ್ಮ ಸುಸ್ವರ ಎಂಥದ್ದು ಅಂತ ನಮಗೂ ಗೊತ್ತಾಗ್ಲಿ. ಒಂದ್ಸಲ ಬಾರಿಸಿ. ನನ್ನ ವಿದ್ವತ್ತು ನಾನು ನಿಮ್ಮ ಮುಂದೆ ತೋರಿಸ್ಕೊಂಡು ನನಗೇನು ಆಗಬೇಕಾಗಿಲ್ಲ. ಹಾಗಾದ್ರೆ ಯೋಗ್ಯತೆ ಇಲ್ಲ ಅಂತ ಒಪ್ಕೊಳ್ಳಿ. ಏನಂದ್ರಿ, ಏನಂದ್ರಿ ನೀವು? ನನ್ನ ಯೋಗ್ಯತೆನ ನೀವು ಪರೀಕ್ಷೆ ಮಾಡ್ತೀರಾ? ಆ ಯೋಗ್ಯತೆ ನಿಮಗಿದೆಯಾ? ಏನ್ ಸವಾಲ್ ಹಾಕ್ತಾ ಇದ್ದೆ ನನ್ನ ಮೇಲೆ? ಹೌದು, ಸವಾಲೇ. ಓಹೋ, ನೋಡೋಣ ಹಾಗಿದ್ರೆ, ನೋಡೋಣ. ಓಹೋ, ಧಾರಾಳವಾಗಿ. ನನ್ ವಿದ್ವತ್ತಿನ ಕಿಮ್ಮತ್ ಇರೋ ಕಡೆ ಇದ್ದೇ ಐತೆ, ಅದನ್ನ ಸಣ್ಣ ಜನಗಳ ಮುಂದೆ ನಾನ್ ಯಾಕೆ ಕಳ್ಕೋಬೇಕು? ತಲೆ ಕೆಟ್ಟವನೇ ಹೋಗ.